10 ದಿನದ ಘೋರದ ಯುದ್ಧ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾಗದಂತೆಯೇ ಸರಿ. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ಧೋರಣೆ ಧನುರ್ಧಾರಿಯಾಗಿ ನಿಂತಿರುವನು. ನಿನ್ನೆ ದಿನ ನಾನೇ ಹೋಗಿ ನಿರಾಶನಾಗಿ ಹಿಂತಿರುಗಿದನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಕಲಿತಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂತಪ್ತರೊಡನೆ ಕಾದಾಡುತ್ತಿರುವನು. ಬೇಗ ಹಿಂದಿರುಗುವ ಸಂಭವವಿಲ್ಲ ಅಗ್ರಜ. ಇದಕ್ಕೆ ಉಪಾಯವೇನು ತಮ್ಮ? ಜಾಗೃತೆಯಾಗಿ ಹಿಂದಿರುಗು. ಒಂದು ಉಪಾಯವನ್ನು ಹುಡುಕಲೇಬೇಕು, ಇಲ್ಲವಾದರೆ ಪರಾಜಯವು ಖಂಡಿತ. ಪರಾಜಯ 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 ಇದಂತ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜೆ ತಂದೆ ಕಪಿಧ್ವಜ ರಣಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ದೊಡ್ಡಪ್ಪ, ಈಗ ನಮಗದಿರುವಂತಹ ಆಪತ್ತಾದರೂ ಏನು ದೊಡ್ಡಪ್ಪ? ಕುಮಾರ, ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜಯಶಪಿತ? ಬಿಡ ಚಿಂತೆಯನ್ನು ತಳವ ಮಾಡುತ್ತೇನೆ. ಕೊಡು ನೀ ಅಭಯ. ಬಿಡ ಚಿಂತೆಯನ್ನು ತಳವ ಮಾಡುತ್ತೇನೆ. ಕೊಡು ನೀ ಅಭಯ. ಬಿಡು ದ್ರೋಣನ ವ್ಯೂಹ ಬೇರಿಸಿ ಕೈದು ವೈರಿಗಳ ಸಿರಗಾಮೀಗ. ಬಿಡು ದ್ರೋಣನ ವ್ಯೂಹ ಬೇರಿಸಿ ಕರಿದು ವೈರಿಗಳ ಸಿರಗಳನ್ನೀಗ. ಧನದೊಳಗೆ ಕಣಕಿದರೆ ಕರುಳುಗೊಳ್ಳ ಬಗೆದಿಡುವೆ. ರಣದೊಳಗೆ ಕಣಕಿದರೆ ಕರುಳುಗೊಳ್ಳ ಬಗೆದಿಡುವೆ. ಬಿಡ ಚಿಂತೆಯನ್ನು ತಳವು ಮಾಡುವುದಕ್ಕೆ ಕೊಡು ನೀ ಅಭಯ. ತಂದೆ ಪಾರ್ಥನ ದಯವನ್ನಿರಲಿ, ಇಂದು ರೇಷನ ಬರಲಿ. ತಂದೆ ಪಾರ್ಥನ ದಯವನ್ನಿರಲಿ, ಇಂದು ರೇಷನ ಬರಲಿ. ಕುಂದರ ರಣದೋಳು ಯುದ್ಧವ ಗೈವೆ. ಕುಂದರ ರಣದೋಳು ಯುದ್ಧವ ಗೈವೆ. ಬಿಡ ಚಿಂತೆಯನ್ನು ತಳವು ಮಾಡುವುದಕ್ಕೆ ಕೊಡು ನೀ ಅಭಯ. ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ? ನಾನು ಆ ದ್ರೋಣನ ಚಕ್ರವ್ಯೂಹವನ್ನು ಬೇಯಿಸಿದಾಗೆ ಅನುಮತಿಯನ್ನು ಪಡೆದಕ್ಕಾಗಿ ನಾನು ಇಲ್ಲಿಗೆ ಬಂದದ್ದು. ಬಾಪು ಅಭಿಮಾನಿಯು ಬಾಪು, ನೀನು ನಮ್ಮ ಗೌರವ ವಂಶದ ಸ್ವರೂಪನೇ ಸರಿ. ಈ ಕೆಲಸ ನಿನ್ನಿಂದ ಆಗತಕ್ಕದಲ್ಲ ಮಗು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವೆಯಾ? ನಿನ್ನ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗೆ ಜೀವಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜದ ಚಿರಪ್ರಕಾಶಮಾನದ ಜೋಜ್ಜಾಲಮಾನವಾಗಿ ಪ್ರಕಾಶಿಸುತ್ತದೆ. ಸಾಹಸದ ಪ್ರಭಾ ಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರ ಯುದ್ಧವನ್ನು ಬೆಳಗಲು ಅನುಮತಿಯನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಆ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರಮಾತ ಸುಭದ್ರಾ ದೇವಿಯು ಆನಂದಾಸುಗಳನ್ನು ಸುರಿಸಲಿ. ಯೋಗ್ಯ ವರಿಸು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರ ಧರ್ಮ. ಮರಣ ಕಂಜ ಶತ್ರು ಸಂಹಾರಕ್ಕಾಗಿ ಹಿಡಿದ ಖಡ್ಗದಿಂದ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳೋದಕ್ಕಲ್ಲ. ತಾಯಿಯ ಗರ್ಭದಲ್ಲಿರುವಾಗಲೇ ನಾನು ಚಕ್ರವ್ಯೂಹವನ್ನು ಬೇಯಿಸುವುದನ್ನು ಕಲಿತೆಯನು. ಈಗ ಅದರ ಉಪಯೋಗವು ದೊರೆತಂತಿದೆ. ನನ್ನನ್ನು ತಡೆಬೇಡ ತಂದೆಯೇ, ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆ ನಿರಾಕರಿಸಬೇಡ. ಅಭಿಮನ್ಯು ಚಕ್ರವ್ಯೂಹವನ್ನು ಬೇಯಿಸಿದೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಎಲ್ಲರನ್ನು ಭಿನ್ನ ಭಿನ್ನವಾಗಿ ಮಾಡುವೆವು. ನಿನ್ನ ಇಷ್ಟದಂತೆ ಆಗಲಿ ಭೀಮಸೇನ. ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಹೋಗು ಕುಮಾರ, ಜಯಶೀಲನಾಗು. ಹೋಗು ಕುಮಾರ, ಜಯಶೀಲನಾಗು. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ಕವಚದಂತಿರುವಾಗ ಭಯವೆಲ್ಲೇ ಅದು. ನಡೆ ದೊಡ್ಡಪ್ಪ, ಹೊಡೋಣ. ವೀರಧನಂಜಯ ನನ್ನ ತಂದೆಯೋ ಭಯವೇನೆಂಬುದು ನಾನರಿಯೇ. ವೀರಧನಂಜಯ ನನ್ನ ತಂದೆಯೋ ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರವ್ಯೂಹವ ಬೇರಿಸಿ ವೀರಾಗ್ರಣಿಯಂತೆ ನಾ ಮೆರವೆ. ದ್ರೋಣನ ವ್ಯೂಹ ಬೇರಿಸಿ ವೀರಾಗ್ರಣಿಯಂತೆ ನಾ ಮೆರವೆ. ವೀರಧನಂಜಯ ನನ್ನ ತಂದೆಯೋ ಭಯವೇನೆಂಬುದು ನಾನರಿಯೇ. ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದಿಹ ಪಾರ್ಥನ ವರಸುತ್ತಲೇ. ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದಿಹ ಪಾರ್ಥನ ವರಸುತ್ತಲೇ. ನಿನ್ನ ಶೌರ್ಯದಲ್ಲಿ ಮೆರೆಯಲಿರಣ ಭೂಮಿ ಬಡಪ, ನಿನ್ನ ಶೌರ್ಯದಲ್ಲಿ ಮೆರೆಯಲಿರಣ ಭೂಮಿ. ಹೂ ಮಳೆ ಸುರಿಯಲಿ ಸುರಗಣವೋ, ಹೂ ಮಳೆ ಸುರಿಯಲಿ ಸುರಗಣವೋ. ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದಿಹ ಪಾರ್ಥನ ವರಸುತ್ತಲೇ. ಕೌರವ ವೀರರ ಹೃದಯವ ಭೇದಿಸಿ ವೈರಿಗಳ ನಡುಗುತ್ತಿದ್ದೆಂದಯ. ಪ್ರಾಣೇಶ್ವರಿ ಪ್ರಿಯ, ನಾನು ನನ್ನ ಹೃದಯಾತಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಈ ದಿನ ಅದು ಲಭಿಸಿತು. ರಾಣಿ ರಾಣಿ ಸಂಗೀತದ ವಾಣಿ ಓ
ಸಂಗೀತದ ವಾಣಿ ಓ ರಾಣಿ ಹೊರ ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಬಾರೆನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ಬಾರೆನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ದಯನ ಕಂಗೊಳಿಸುವ ನವಿಲುಗರಿಗೆ ನಯನ ಕಂಗೊಳಿಸುವ ನವಿಲುಗರಿಯೇ ನಲಿಯುತ್ತ ಬಾ ತಾಳಕ್ಕೆ ಕುಣಿಯುತ್ತ ಬಾ ರಾಗದಿ ಸ್ವರಗೀತೆಯಾಡಿ ಆಡುವ ಬಾ ನಲಿಯುತ್ತ ಕುಣಿಯುತ್ತ ಜಗವನ್ನು ತಣಿಸುತ್ತ ಆಡುವ ಬಾ ಓ ರಾಣಿ ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಸುಂದರಿ ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಇದೇನು ಸ್ವಾಮಿ ನನ್ನ ಸರ್ವಸ್ವವನ್ನು ನಿಮ್ಮದಾಗಿ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ನಿನ್ನ ಹೃದಯದ ಪ್ರೇಮ ಉತ್ತರ ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ ಪುನಃ ಕೊಡುವಾಗುತ್ತಿಲ್ಲ ನಾನನ್ನು ಬಲ್ಲೆ ಪ್ರೇಯಸಿ ನಿನ್ನ ಪ್ರೇಮವನ್ನು ಪ್ರತಿದಿನವೂ ಪ್ರತಿಕ್ಷಣವೂ ಹೊಸ ಹೊಸದಾಗಿ ಪಡೆಯಬೇಕು ಎಂದೇ ನನ್ನ ಬಯಕೆ ಉತ್ತರ ವಸಂತದ ಬಳ್ಳಿಯು ದಿನ ದಿನವೂ ಪ್ರಾಣೇಶ್ವರಿ ಮಂದಾರವೂ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲುವೆ ಓಡಿ ಬಾ ನನ್ನೊಲುವೆ ಓಡಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲುವೆ ಓಡಿ ಬಾ ನನ್ನೊಲುವೆ ಓಡಿ ಬಾ
ಸಂಪಿಗೆಯೋ ನೀ ನಗಲು ಬನವೋ ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಬನವೋ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ ಈ ಅಂದಕ್ಕೆ ಸೋತೆನು ಸೋತೆ ನಾನು ಈ ಅಂದಕ್ಕೆ ಸೋತೆನು ಸೋತೆ ನಾನು ಮಂದಾರವೂ ಬಾ ಸಿಂಧೂರ ರಾಣಿ ಬಾ ಎನ್ನ ಪ್ರೇಮದ ಸುಮರಾಣಿ ನನ್ನೊಲುವೆ ಓಡಿ ಬಾ ನನ್ನೊಲುವೆ ಓಡಿ ಬಾ ಪ್ರಾಣೇಶ್ವರಿ ನಾನೆಲ್ಲ ಬಲ್ಲೆನೋ ನಿಜ ಹೇಳು ಪ್ರೇಯಸಿ ನೀನು ನನ್ನೊಲುವು ಬೇಡವೇ ನಿನ್ನಂತರಂಗವ ನಾನೆಲ್ಲ ಬಲ್ಲೆನೋ ನಿಜ ಹೇಳು ಪ್ರೇಯಸಿ ನೀನು ನನ್ನೊಲುವು ಬೇಡವೇ ಬಾ ನನ್ನ ಪ್ರೇಮದರಸಿ ತೋಳಿಂದ ನಿನ್ನನ್ನು ಬಳಸಿ ಪ್ರಾಣೇಶ್ವರ ಬಾ ನನ್ನ ಪ್ರೇಮದರಸಿ ತೋಳಿಂದ ನಿನ್ನನ್ನು ಬಳಸಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರವೂ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲುವೆ ಓಡಿ ಬಾ ನನ್ನೊಲುವೆ ಓಡಿ ಬಾ ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವು ವನ ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾಯನದಿಂದ ಜಗತ್ತನ್ನು ನಲಿಸುವು ಸರ್ವ ಸಾಕ್ಷಿಯಾದ ಸೂರ್ಯ ದೇವನು ದಿನ ದಿನವೂ ಹೊಸ ಹೊಸದ ಕಾಂತಿಯಿಂದ ಬೆಳಗುವನು ಪ್ರೇಮದ ವಿಚಾರವೂ ಆಗಿ ಹೇಗೆ ವಿರಹದಿಂದ ಸಮ್ಮಿಲನ ಪುನಃ ವಿರಹದಿಂದ ಸಮ್ಮಿಲನ ಸಮ್ಮಿಲನದಿಂದ ಪುನಃ ವಿರಹ ಇವೆರಡು ಉಭಯ ಭಾವಗಳ ಪ್ರೇಮ ಸಜೀವ ಹೃದಯೇಶ್ವರಿ ನಿನ್ನೆ ದಿನ ನಾವು ತೀವ್ರ ವಿಯೋಗದ ಶೋಕದಿಂದ ದಗ್ಧರಾಗಿದ್ದೆವು ಇಂದು ಪುನಃ ಆನಂದದಿಂದ ಸಮ್ಮಿಳಿತರಾದೆವು ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕು ಎಂದು ನಾನು ಬಯಕೆ ಉತ್ತರ ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತಳು ಎಷ್ಟೇ ಆದರೂ ನೀನು ಪ್ರೇಮದ ವಿಚಾರದಲ್ಲಿ ಪಂಡಿತನು ಪ್ರಾಣೇಶ್ವರ ನೀವು ಹೇಳಿದಂತೆ ಕೇಳುವನು ಬನ್ನಿ ಈ ಪೀಠದಲ್ಲಿ ಕುಳಿತುಕೊಂಡು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿದೇವಾ ಮನಸೋ ಪ್ರಾಣೇಶ್ವರಿ ಪ್ರಾಣೇಶ್ವರಿ
ಸ್ವಭಾವ ಮೆಲ್ಲ ನಿನಗಾಗಿ ಕಾದಿಹ ಜೀವ ಬೇಡ ಮನದಿರ ಸ್ವಭಾವ ಮೆಲ್ಲ ನಿನಗಾಗಿ ಕಾದಿಹ ಜೀವ ಬಿಡು ಮನಸ್ಸಿನ ದುಗುಡ ಭೂಮಿಯ ಹೊಸ ಲೋಕವ ತೋರು ಬಾಸನಿಹ ಪ್ರಿಯ ಬಾಸನಿಹ ಮನಸ್ಸೋತೆನೋ ನಲ್ಲ ನಿನಗೆ ಬಿಡು ಮೌನ ಬಾಣ ಬಯಸಿರು ಬಿಡು ಮೌನ ಜಾಣ ಕಾದಿರುವೆ ಮನಸ್ಸೋತೆನೋ. ದೇವರು ಪ್ರತ್ಯಕ್ಷನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವನು. ಆದರೆ ಈ ದಿನ ದೇವರು ಪ್ರತ್ಯಕ್ಷನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವನು. ಆದರೆ ಈ ದಿನ ನಾನೊಂದು ಮಹತ್ ಕಾರ್ಯವನ್ನು ಯುದ್ಧದಲ್ಲಿ ಮಹತ್ ಕಾರ್ಯವನ್ನು ಮಾಡಲು ಹೊರಟಿರುವನು. ನಿನ್ನ ಈ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ಸಮಯ ಇಲ್ಲ ಉತ್ತರ. ಇದೇನು ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀವಿ. ಈ ದಿನವಾದರೂ ನನ್ನೊಡನೆ ಕಳೆಯಬಾರದೆ? ಆ ದ್ರೋಣನ ಚಕ್ರವ್ಯೂಹವನ್ನು ಬೇಯಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಬಳಿ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬಡೆ ಪ್ರಯತ್ನಿಸಿ ನಗುಮುಖದಿಂದ ಕಳುಹಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಕೂಡ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಾನು ಕೇಳಿದ್ದೇನೆ, ಮಾವನವರು ಬಲರಾಮರೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ದರಂತೆ. ನಾನು ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ರವಿಜ ರವಿಜಾರಿದ ಬಾಸಸಿ ಮೂಡಿದ ರವಿಜಾರಿದ ಬಾಸಸಿ ಮೂಡಿದ ತಂಗಾಳಿ ಬಿಸಿ ಬಂತು ಹೋಗಂದ ಚಲ್ಲಾಡಿ ಹೋಯ್ತು ತುಂಬಿ ಆನಂದ. ಸಂಪಿಗೆ ಬಾವೊಡೆಯುವ ಮೆತ್ತೆಯಲ್ಲಿ ಹೊರಳಾಡುವ ಆ ನಾಗ ಸಂಪಿಗೆ ಬಾವೊಡೆಯುವ ತಾಳೆವು ಮೆತ್ತೆಯಲ್ಲಿ ಹೊರಳಾಡುವ ಈ ಜೊನ್ನ ಮಳೆಯಲ್ಲಿ ನಲಿದಾಡುವ ಮಳೆಯಲ್ಲಿ ನಲಿದಾಡುವ ಸಂಗಾತಿಯೇ ಸಂಗಾತಿ ಉಯ್ಯಾಲೆ ಆಡೋಣ ಬಾ ರವಿಜಾರಿದ ಬಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಚಲ್ಲಾಡಿ ಹೋಯ್ತು ತುಂಬಿ ಆನಂದ.
ಈ ಕೋಮಲವಾದ ಆ ದಿನ ತಾಯಿಯು ಉಪಾಯವಿಲ್ಲದೆ ಹಸ್ತಧಾರಣೆ ಮಾಡಬೇಕಾಯಿತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಹೋ ಪ್ರಾಣೇಶ್ವರ, ಯುದ್ಧಕ್ಕಾಗಿಯೇ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಮ್ಮೆ ನಿಮಗೆ ದಿಗ್ರಿಸಿ ನೋಡಲಿ. ಈ ಕೋಮಲವಾದ ಕೈಗಳಿಗೆ ಯೋಗ್ಯವಾದ ಕಾರ್ಯವಿದೆಲ್ಲ ಉತ್ತರ. ಹೌದು ಸ್ವಾಮಿ. ಹೌದು ಪ್ರೇಯಸಿ. ಅನಂಗ ರಾಜಲಕ್ಷ್ಮಿ, ನಿನ್ನ ಚಂಚಲ ನಿನ್ನ ಚಂಚಲ ಕಟಾಕ್ಷ ಬಾಣಗಳನ್ನು ಮೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಪ್ರಿಯಾ ಪ್ರೇಯಸಿ, ರಾಜನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಪ್ರೇಯಸಿ, ನೀರಾಜನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತ ನೀ ಹೋಗುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತ ನೀ ಹೋಗುವೆ. ರಾಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಪ್ರಾಣೇಶ್ವರಿ, ನಾರಿಯ ಕೋಪ ತಾಳಿ ರೂಪ. ನಾರಿಯ ಕೋಪ ತಾಳಿ ರೂಪ. ಪ್ರಾಣೇಶ್ವರಿ, ಸಂಗ್ರಾಮದೊಳಿನ ಚಾತುರ್ಯ ತೋರಿ. ಸಂಗ್ರಾಮದೊಳಿನ ಚಾತುರ್ಯ ತೋರಿ. ವೀರಸತಿ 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 ಎಂದೀಗ ನಾನ್ ತೋರುವೆ. ಸಾಕಿ ವಿನೋದ ಸರೋಜನನ ನಾ ಬಲ್ಲೆ ನೈ ನಿನ್ನ ಪ್ರೇಮಾಚನ ಪ್ರೇಮಾಚನ ಪ್ರೇಮಾಚನ. ಪ್ರೇಯಸಿ, ಬಾಮಿನಿ ಕೋಪ ಸಾಗಿಂದ ರೂಪ. ಹೌದು ಸ್ವಾಮಿ. ಹೌದು ಪ್ರೇಯಸಿ. ಬಾಮಿನಿ ಕೋಪ ಸಾಗಿಂದ ರೂಪ. ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ. ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ. ವೀರಸತಿ ವೀರಸತಿ ಸತಿ ಸತಿ ವೀರಸತಿ ಎಂತೀಗ ನೀರಾಸೆ. ವೀರಜ ನೇತ್ರೆ ಋತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಇದು ಉಪವಾಸದ ಸಮಯ ಅಲ್ಲವೂ ತರ. ಘೋರ ಯುದ್ಧವು ಬಂದೊದಗಿದೆ, ಆದರೂ ನೀನು ನಗುತ್ತಿರುವೆ. ಯುದ್ಧವನ್ನು ನಿಶ್ಮಿಸಿದ್ದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಮಯಿ ಗಾನಪ್ರಿಯೆಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಿಯೇ ಬೇರೆ. ಒಂದೇ ಪ್ರಪಂಚದ ವಿಭಿನ್ನ ಪ್ರಪಂಚಗಳೆಂದು ತೋರುವುದು. ಹಾಗಲ್ಲ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಹಾಸ್ಯಮಯಿಯಾದ ಗಾನಶೀಲೆಯಾದ ಉತ್ತರೆಯನ್ನು ನೀನಿದುವರೆಗೂ ನೋಡಿರುವೆ. ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀನೀಗ ನೋಡುವೆ.
ಯುದ್ಧವು ಕ್ಷತ್ರಿಯರ ಧರ್ಮ. ನೀನ ಧರ್ಮವನ್ನು ಪಾಲನೆ ಮಾಡು. ಉತ್ತರ. ಸಂತೋಷ ಚಿತ್ತಳಾಗಿ ನನ್ನನ್ನು ಗಡಿಸಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ಎಲ್ಲಾ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಲಾರದ ಪತಿ ವೀರಾಂಗನೆ ಎನಿಸಿಕೊಳ್ಳಬಲ್ಲಳೆ. ಹಾಗಾದರೆ ಈ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನಾನೊಮ್ಮೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದೆಂದು ಹೇಳಿ ಪ್ರೇಯಸಿ. ದುಃಖಿಸುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಯನ್ನು ಮೀರಿ ಒಂದು ತೊಟ್ಟು ಕಂಬನಿಯೂ ಈ ಭೂಮಿ ಮೇಲೆ ಬಿದ್ದರು ಆ ಕ್ಷಣವೇ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಡಿ ಅರ್ಪಿಸುವೆನು. ಪ್ರಾಣೇಶ್ವರ. ಪ್ರಾಣೇಶ್ವರಿ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ ಅನುರಾಗ. ನೀಲಿಯ ಬಾನಿನ ಬೆಳ್ಮುಗಿಲೆ ನವಿಲಿನ ನಾಟ್ಯವ ಕರೆಯೋಲೆ. ನವಿಲಿನ ನಾಟ್ಯ ನೀಲಿಯ ಬಾನಿನ ಬೆಳ್ಮುಗಿಲೆ ನವಿಲಿನ ನಾಟ್ಯವ ಕರೆಯೋಲೆ. ಜೇನಿನ ಒನಲು ಉಕ್ಕುವ ವೇಳೆ ಜೇನಿನ ಒನಲು ಉಕ್ಕುವ ವೇಳೆ ಒಲವೇ ಸುಖದ ಉಯ್ಯಾಲೆ, ಒಲವೇ ಸುಖದ ಉಯ್ಯಾಲೆ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ ಅನುರಾಗ. ಪ್ರಾಣೇಶ್ವರಿ. ಯೌವನ ತುಂಬಿದ ಒಂಬಾಳೆ ಪ್ರೇಮದಿ ಬಾಡದ ಹೂಮಾಲೆ. ಯೌವನ ತುಂಬಿದ ಒಂಬಾಳೆ ಪ್ರೇಮದಿ ಬಾಡದ ಹೂಮಾಲೆ. ಒಲವೇ ನಲ್ಮೆಯ ನೀಡೋ ಪ್ರೇಮದ ಓಲೆ. ನಲ್ಮೆಯ ನೀಡೋ ಪ್ರೇಮದ ಓಲೆ. ಒಲವೇ ಸುಖದ ಉಯ್ಯಾಲೆ, ಒಲವೇ ಸುಖದ ಉಯ್ಯಾಲೆ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ ಅನುರಾಗ. ಪ್ರಾಣೇಶ್ವರಿ. ಪ್ರಿಯಾ. ಏ ಏಕೋ ಎಂತೋ ಜುಮ್ಮೆಂದಿತು ತನುವು ಬೆಚ್ಚಿತು ತನುವು ಏನೋ ಕಾಣೆಂದು ಅರಿಯೆನು ಎಂತ ಸವಿನುವ ಹೃದಯ ಏಕೋ ಎಂತೋ. ಪ್ರಾಣೇಶ್ವರಿ. ಹೃದಯ ಗಾಳಿ ಬೀಸಿ ತೆರೆಯುವುದು ಕಣ್ಣ ಮನದಳಾಸೆ. ಹೃದಯ ಗಾಳಿ ಬೀಸಿ ತೆರೆಯುವುದು ಕಣ್ಣ ಮನದಳಾಸೆ. ಸೋಗಲು ಮೈ ಅರಳಿತು, ಸೋಗಲು ಮೈ ಅರಳಿತು ಹೃದಯ ಸೂಸೆ. ಪ್ರಾಣೇಶ್ವರ. ಪ್ರಾಣೇಶ್ವರಿ. ಆನಂದವೇ ಆನಂದ. ಹೃದಯ ಸೂಸೆ. ಪ್ರಿಯ. ರೇ ಏಕೋ ಎಂತೋ ಜುಮ್ಮೆಂದಿತು ಮನು ಬೆಚ್ಚಿತು ತನುವು ಏನೋ ಕಾಣಲು ಎಂದು ಅರಿಯನು ಎಂತ ಸವಿನುವ ಹೃದಯಾಂತರ ಭಾವ. ಏಕೋ ಎಂತೋ
ಹಾಕಿದ ಈ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವನು. ಇನ್ನು ನನಗೆ ಅಪಜಯವಿಲ್ಲ. ನಡೆಯುತ್ತರೋಡನು ಯಾವುದು ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನೆ ನಗುವಲ್ಲೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತ ಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ಹೌದೇ ಸ್ವಾಮಿ? ಹೌದು ಪ್ರಿಯೆ. ಸಪ್ತ ಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ. ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಪ್ರಿಯೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಗಣೇಶ್ವರಿ, ಗಮ ಗಮ ಗಮಿಸುವೆ ಗಮಕಗಳು ನಲ್ಲೇ ನಿನ್ನೆ ನಡೆಯೊಳಗೆ. ಗಮ ಗಮ ಗಮಿಸುವೆ ಗಮಕಗಳು ನಲ್ಲೇ ನಿನ್ನೆ ನಡೆಯೊಳಗೆ. ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಗಣೇಶ್ವರಿ, ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು.
ನಮ್ಮೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಯೋಧರನ್ನು ಸಾರಿ ತೋರಿಸು. ದುರ್ಯೋಧನದ ಹಿತಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದ ಯುದ್ಧದಲ್ಲಿ ಉಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ಸಾರಿ ತೋರಿಸು ದೇವ. ಅರ್ಜುನ. ವಿಜಯ ಜಗದೊಳಿಸಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಪರಮಾತ್ಮ ವಿಜಯ ಜಗದೊಳಿಸಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಭೀಕರ ಜಯಧ್ವನಿ ಪರ ಸಹಸ್ರಮಾಣು ಭಯಂಕರ. ಪರಮಾತ್ಮ ಮಹಾಭೀಕರ ಜಯಧ್ವನಿ ಪರ ಸಹಸ್ರಮಾಣು ಭಯಂಕರ. ಮಹಾರಥಿಕ ಬಹುಪದಾತ ಪರಿವೃತ ಮಹಾರಥಿಕ ಬಹುಪದಾತ ಪರಿವೃತ ಮಹೋದ್ಧಾರಿ ಪಟ ಸಮತ್ರಾಂತ ವಿಜಯ. ಜಗದೊಳಿಸಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಸಹಿತ ನಿವಹಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ. ಸಹಿತ ನಿವಹಯುತ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ. ತುಯಿನ ರೋಚಿ ಕುಲ ಮಹಬ್ದಿನಿಗಿಲ ತುಯಿನ ರೋಚಿ ಕುಲ ಮಹಬ್ದಿನಿಗಿಲ. ಬರಿದ ಕುರು ವಿಷಯ ಪರಿಕಲಿತ. ಕೃಪ ಭರಿತ ಕುರು ವಿಷಯ ಪರಿಕಲಿತ. ಕೃಪ ಭರಿತ ಕುರು ವಿಷಯ ಪರಿಕಲಿತ. ಕೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ. ಜಗದೊಳಿಸಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ನೋಡು ಅರ್ಜುನ, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತದೆ. ದುರ್ಯೋಧನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಆತನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧರಾದ ಶತರಾಶ್ವರದಲ್ಲಿ ಕುಳಿತಿರುವರೇ ದುರ್ಯೋಧನ 90 ಮಂದಿ ಸಹೋದರರು. ಅವರ ಸಮೂಹ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗಾಗಿ ಧನುಧಾರಿಯಾದ ದ್ರೋಣನು ಸ್ವಲ್ಪ ಮುಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಅಶ್ವಾಥ ಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹನು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮಾಂ ಕುರುಪಿತ ಮಹಾ, ಇದೋ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ಇದು ನನ್ನ ಜೀವನದಲ್ಲಿ ಎಂತಹ ವಿಚಿತ್ರ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನ್ನೊಡನೆ ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಏಕೆ ಮಿತ್ರ, ಏಕೆ, ಏನಾಯಿತು? ಹೇಗೆ ಈ ರೀತಿ ವಿಚಲಿತನಾಗಿರುವೆ? ಏನೆಂದು ಹೇಳಲಿ ಪರಮಾತ್ಮ? ಪರಮಾತ್ಮ ಪಾರ್ಥ, ಭಯವೇ ಕೋನರಿಯೇ ಮಾಧವ, ಭಯವೇ ಕೋನರಿಯೇ ಮಾಧವ,
ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ ಭಯವೇ ಬಂದು ಬಳಗ ಮೋಹ ಹರಿದು ರಣದಾಹ ಬಂದು ಬಳಗ ಮೋಹ ಹರಿದು ರಣದಾಹ ವಧಿಸಲೆ ನಾನಿವರ ಕುರು ಜನರ ವಧಿಸಲೆ ನಾನಿವರ ಕುರು ಜನರ ಭಯವೇ ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ ಭಯವೇ ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನಮಗೆ ಅಸ್ತ್ರ ಶಿಕ್ಷಣ ಹೇಳಿಕೊಟ್ಟ ಗುರುವು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ಬಿಡುವುದೇ. ಗುರುವದನದಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯು ನನಗಿಲ್ಲ. ಅಶಾಶ್ವತವಾದ ರಾಜಲೋಪಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಈ ಸಜ್ಜನವದೆಯು ನನಗೆ ಸಮ್ಮತವಲ್ಲ. ವ್ರತವನ್ನು ಹಿಂದಿರಿಸು ಮಿತ್ರ. ಅರ್ಜುನ, ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸಬೇಡ. ತೆರೆದ ಸ್ವರ್ಗದ ಬಾಗಿಲನ್ನು ಬಿಸಿಡು ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ನೀನು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಕಥಂ ಭೀಷ್ಮ ಸಂಖ್ಯಾ ದ್ರೋಣಾಂಚ ವರಿಸೂದನಂ ಈಶುಭಿ ರತಿಯೋತ್ಸಾಹಿ ಪೂಜಾರ್ಹ ವರಿಸೂದನ ಪರಮಾತ್ಮ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಹಸ್ತಶಿಕ್ಷಣ ಹೇಳಿಕೊಟ್ಟ ಗುರುವು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ. ಗುರು ವದನದಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠಕರವು. ಈ ಸಜ್ಜನ ವಧೆಯು ನಮಗೆ ಸಮ್ಮತವಲ್ಲ. ಗುರುವದನದಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯು ನಮಗಿಲ್ಲ. ಅಶಾಶ್ವತವಾದ ರಾಜಲೋಪಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಈ ಸಜ್ಜನ ವಧೆಯು ನನಗೆ ಸಮ್ಮತವಲ್ಲ. ಯಾರನ್ನು ಯಾರು ವಧಿಸುವುದು ಪಾರ್ಥ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಅರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ದೇಹಾಂತರ ಪ್ರಾಪ್ತವು ಸಹಜವಾದುದು. ಪಂಡಿತನಾದವನು ಅದಕ್ಕಾಗಿ ಚಿಂತಿಸುವುದಿಲ್ಲ. ನಾನು
ಭೀಷ್ಮ, ದ್ರೋಣ, ನಾನು, ನೀನು ಸಹ ಅನೇಕ ಬಾರಿ ಜನ್ಮಗ್ರಹಣ ಮಾಡಿರುವೆವು, ಹಿಂದೆಯೂ ಜನಿಸಿವೆವು. ಜನ್ಮ ಮೃತ್ಯುಗಳು ಅನಂತ ಅವಾಸರದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಆಗ ಬೇಕಾದುದಕ್ಕೆ ಚಿಂತಿಸಿ ಫಲವಿಲ್ಲ. ನೀನು ಯುದ್ಧವು ಕ್ಷತ್ರಿಯ ಧರ್ಮ, ನೀನು ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮ ನಾಶವೋ ಧರ್ಮ ಸಂರಕ್ಷಣೆಯೋ? ಉಭಯ ಭ್ರಷ್ಟನಾದ ನನಗೊಂದು ದಾರಿಯನ್ನು ತೋರಿಸು ದೇವ. ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದ್ರಿ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವಿ, ಅಕೀರ್ತಿ ಭಾಜನೆ ನೆನೆಸುವಿ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ನಿನ್ನನ್ನು ಹೇಡಿ ಎಂದು ನಿಂದಿಸುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಅಜ್ಞಾನದಿಂದ ಕರ್ಮ ಭ್ರಷ್ಟನಾಗಬೇಡ ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮ ನಾಶವೋ ಧರ್ಮ ಸಂರಕ್ಷಣೆಯೋ? ಉಭಯ ಭ್ರಷ್ಟನಾದ ನನಗೊಂದು ದಾರಿಯನ್ನು ತೋರಿಸು ದೇವ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಮಾನವನಿಗೆ ಕರ್ಮಕ್ಕೆ ಮಾತ್ರ ಮಾನವನು ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಇಹದೋಲು ಇಲ್ಲಿ ಕೀರ್ತಿ, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ ಏನು? ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಬಾರಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ನಾಶವೋ ಅಧರ್ಮ ಉದ್ಧಾರ ಆಗುವುದು, ಆಗ ನಾನು ಭೂಮಿಯ ಮೇಲೆ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನ ಗೈಯುವುದೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ಅವುಗಳನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೇ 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 ಯುಗೇ. ನಾನು ಮಾಯಾರೂಪಿ, ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವಿಂದ ಚಲಿಸುವೆನು. ಆಕಾಶದಿಂದ ಇಡೀ ಪ್ರಪಂಚವನ್ನೇ ವ್ಯಾಪಿಸಿರುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ದಾರಿಯಲ್ಲಿ ಬಿಡುವೆನು. ನಾನು ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ವೇದಗಳಲ್ಲಿ ಸಾಮುವು, ಋಷಿಗಳಲ್ಲಿ ಭೃಗುವು ಆಗಿರುವೆನು ಪಾರ್ಥ. ನನ್ನ ವಿಭೂತಿಗಳು ಅಗನ್ಯ, ಅಬೋಧ, ಅನಂತ. ಅದರಲ್ಲೊಂದಲ್ಪಂಶದಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುತ್ತಿರುವ ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಯೋಧರನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಜಯಶೀಲಿಯಾಗಿ ಕೀರ್ತಿಯನ್ನು ಪಡೆಯವೇ ಪಾರ್ಥ. ಆಹಾ, ಎಂತಹ ಭಯಾನಕ ರೂಪವಿದು!
ಮಾನವನ ಚಕ್ಷುಗಳಿಂದ ನೋಡಲಾರನು ಪ್ರಭು. ಕೈಕಾಲುಗಳು ಕಂಪಿಸುತ್ತಿರುವುದು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದದ ತರಂಗಗಳನ್ನು ಎಬ್ಬಿಸುವ ನಿನ್ನ ಗಂಭೀರ ಸುಹಾಸ ಮದನವೆಲ್ಲಿ? ಎನ್ಮನವು ಚಂಚಲೆಯ ಕಾಡ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರ ಚಿತ್ತವಾಯ್ತು ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣು ಶರಣು ಗಿರಿಧಾರಿ, ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಶರಣಕ್ಕೆ, ಜೋಡಿಸಿ ಕರಗಳ ಬೇಡುವೆ ಶರಣಕ್ಕೆ. ಮಾಡು ಕೃಪೆಯನ್ನು ಪಾಮರನೇನೊಳ, ಮಾಡು ಕೃಪೆಯನ್ನು ಪಾಮರನೇನೊಳು. ಭೀಕರ ರೂಪದ ಬೇಗೆಯನ ಸರಿಸೆ, ಭೀಕರ ರೂಪದ ಬೇಗೆಯನ ಸಹಿಸೆ. ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ, ಕರುಣಿಸು ನೀ, ಕರುಣಿಸು ನೀ. ಭಯವನ್ನು ಬಿಡು ಪ್ರಾಣಸಖ, ಗದಾಶಕ್ರ ಶೋಭಿತವಾದ ನನ್ನ ಸೋಮ ಮೂರ್ತಿಯ ದರ್ಶನ ಮಾಡು. ಸಾಗರದ ಮಧ್ಯೆ ಪ್ರಶಾಂತದಿಂದ ತುಂಬಿರುವ ನಿನ್ನ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಾವೆಯಂತೆ ನಡೆಯುವ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರದ ಯುದ್ಧದಲ್ಲಿ ನಿನ್ನ ನೌಕೆಯು ಪ್ರಥಭ್ರಷ್ಟದಾಗಂತೆ ಸುರಕ್ಷಿತವಾಗಿ ದಡವನ್ನು ಮುಡಿಸಲು ಕರುಣಾಧಾರನಾಗಿ ನಿಂತಿರುವೆನು ಪಾರ್ಥ. ತೆಗೆದುಕೋ ಧನುರ್ಭಾರಣಗಳನ್ನು, ಸಮರಗತೆಯನ್ನು ಮೊಳಗಿಸು ವೀರ. ಆಜ್ಞೆ ಮಾಧವ. ಜಯ ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಶುಭ ಶ್ರೀಲೋಲ. ಜಯ ಮಂಗಳ
ಸಕಲವರ ಶುಭ ಶ್ರೀಲೋಲ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈ ಇಂದಿರಾರಮಣ ವರದ ಗೋವಿಂದ ಆಂಜನೇಯ ವರದ ಗೋವಿಂದ ಜೈ ಜಾನಕಿ ರಮಣ ವರದ ಗೋವಿಂದ ಭಕ್ತರು ಉದ್ಧರಿಸಿ ಕಾಪಾಡಪ್ಪ ಗೋವಿಂದ ಜಯೋ ನಮ ಪಾರ್ವತಿ ಪದೇ ಹರ ಹರ ಮಹಾದೇವ್ ಶಿವ ನಮ ಪಾರ್ವತಿ ಪದೇ ಹರ ಹರ ಮಹಾದೇವ್ ಜಯ ನಮ ಪಾರ್ವತಿ ಪದೇ ಹರ ಹರ ಮಹಾದೇವ್ ಫಲೋ ಭಾರತ್ ಮಾತಾ ಕಿ ಜೈ. ವಿದ್ಯಾ ಗಣಪತಿ ಕಿ ಜೈ. ಏನೇ ಬರಲಿ ಜೈ ಮಗಟರಲ್ಲಿ ಶಾಂತಿ ನೆಮ್ಮದಿ ಒಂದೇ ಮಾತಾರಾಮ್ ಒಂದೇ ಮಾತಾರಾಮ್ ಒಂದೇ ಮಾತಾರಾಮ್